ಹಲೋ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್ ಡಿ pigeon loft. ಗಾಯ್ಸ್, ನೆನ್ನೆ ನೋಡಿರ್ತೀರ ವಿಡಿಯೋ ಎಲ್ಲ ಅಕ್ಕಿ ತಂದಿದ್ದು. ಓಕೆನಾ, ಮೊನ್ನೆ ನೋಡಿರ್ತೀರ ಪಾರ್ಟ್ 2 ಜಾಸ್ತಿ ಲಾಂಗ್ ಆಯಿತು, ಅದಕ್ಕೆ ಪಾರ್ಟ್ 2 ಬಿಟ್ಟೆ. ನೋಡಿ ಎಲ್ಲ ಆಗಲೇ ಇದಕ್ಕೆ ಹಾಕಿದ್ದೀನಿ. ಅಂದರೆ ನೆನ್ನೆ ಅಕ್ಕಿ ತಂದಿದ್ದು, ಇವತ್ತು ಅನ್ಬಾಕ್ಸ್ ಕೊಡ್ತೀನಿ ಇದ್ರದ್ದು. ಓಕೆನಾ, ಜಾಲ್ ಬಾಕ್ಸಿಗೆ ಹಾಕಿದ್ದೀನಿ ಅಕ್ಕಿಗಳ್ನ. ಅದಕ್ಕೂ ಮುಂಚೆ ಏನೇನಪ್ಪ ಮಾಡಿದೆ ಅಂದರೆ, ಇವತ್ತು ಕಾಲೇಜಿಗೆ ಹೋಗಿದ್ದೆ. ಕಾಲೇಜಿಂದ ಬಂದಮೇಲೆ ನೋಡಿ, ಇದು ಟವರ್ ಥರ ಜೋಡಿಸಿ ಏನಲ್ಲ ಎಲ್ಲ ಕ್ರೇಟ್ಗಳು ತೆಗ್ದು 2 ದಿನ ಆಯ್ತಲ್ಲ ಕ್ರೇಟ್ ತೆಗೆದು ಅದರೊಳಗಡೆ ಇಟ್ಬಿಟ್ಟಿದ್ದೆ. ಅದಕ್ಕೋಸ್ಕರ ನೀಟಾಗಿ ಕ್ಲೀನ್ ಮಾಡಿದೆ. ಓಕೆನಾ, ಕ್ಲೀನ್ ಮಾಡಾದ್ಮೇಲೆ ಅಕ್ಕಿಗಳು ನೀಚೆ ಬಿಟ್ಟೆ. ಅಕ್ಕಿಗಳು ಆರ್ತವೆ. ಮೊದಲು ತರೀರಿ ಅಕ್ಕಿಗಳ್ನ ಮೇಲೆ ಎಬ್ರಿಸೋಣ, ಆಮೇಲೆ ಸೆಟಪ್ ಮಾಡಿಕೊಂಡು ಒಂದೊಂದು ಅಕ್ಕಿ ರಿವ್ಯೂ ಕೊಡ್ತೀನಿ. ಓಕೆನಾ, ಒಂದೇ ಒಂದು ಗೇರ್ವ ಐತೆ, ಮಸ್ತ್ ಐತೆ ಗೇರ್ವ ಮಾತ್ರ. ಓಕೆನಾ, ಕೊಡ್ತೀನಿ ನಿಮಗೆ ರಿವ್ಯೂ. ನಿಮಿಷ ನೋಡಿ, ಇಲ್ಲೇ ಅವೇ ಅಕ್ಕಿಗಳೆಲ್ಲ 3-4 ಅಂದರೆ 3 ಕತಂಗ ಥರ ಬಂದೈತೆ, ಒಂದು ಗೇರ್ವಾ ಥರ. ಅದೇ ಅಪ್ಪ ಅಮ್ಮಂದು. ಈಗ ಮೊದಲು ತಡೀರಿ ಇವು ಅಕ್ಕಿಗಳ್ನ ಓಡ್ಸೋಕ್ಕೆ ಮುಂಚೆ ಇದೊಂದು ಅಕ್ಕಿ ಇಳ್ಕೊಳೋಣ. ನೋಡಿ ಗೈಸ್, ಇದೊಂದು ನಮ್ಮ ಅಕ್ಕಿ ಇಟ್ಕೊಂಡಿದ್ದೀನಿ. ಇನ್ನು 3 ಓಡಿಸಿದ್ದೀನಿ, ಹೋಗ್ತಾಯಿತ್ತು ನೋಡ್ರಿ ಅಲ್ಲಿ. ಓಕೆನಾ ಐಸ್ ನೋಡಿ, ಇದೊಂದು ಅಕ್ಕಿನ ಇಟ್ಕೊಂಡಿದ್ದೀನಿ. ಇನ್ನು 3 ಆರ್ತೈತೆ ನೋಡಿರಿ. ಇಲ್ಲೇ 2 ಆರ್ತೈತೆ, ಅಲ್ಲೊಂದು ಆರ್ತೈತೆ ನಮ್ಮದು ಚೀನಿ. ಓಕೆನಾ, ಅದು 8 ಎತ್ಕೊಂತೈತೆ, ಬಾಲ ಕಟ್ಟಿದ್ದೀನಿ. ಯಾವ್ದು ಹೇಳ್ರಿ ಅಂದರೆ ಕತಂಗ್ ಜಾತ್ ನೋಡಿ, ಕತಂಗ್ ಜಾತ್ ಇದನ್ನ ಲೈಟಾಗಿ 8 ಹೊಡಿತೈತೆ, ಗುಮಾಯಿಸ್ತೈತೆ. ಅದನ್ನು ಬಾಲ ಕಟ್ಟಿದ್ದೀನಿ, ಕಾಣಿಸಲ್ಲ ನಿಮಗೆ. ಓಕೆನಾ, ಇದು ಇಳ್ಕೊಂಡಿದ್ದೀನಿ. ಇದು ಆರ್ಸೋಕ್ಕೆ ಹೋಗಲ್ಲ ಅಷ್ಟೊಂದು, ಯಾಕಂದರೆ ಇದು ತುಂಬ ಇಷ್ಟ. ಎಲ್ಲ ನಾವು ಹೊರಟೋಗ್ಬಿಟ್ರೆ ಅಂತ ಕಷ್ಟ. ಅದಕ್ಕೋಸ್ಕರ ತುಂಬ ಇಷ್ಟ. ಇದ್ರ ಮೇಲೆ ರಿಸಲ್ಟ್ ಐತೆ. ರಿಸಲ್ಟ್ ಅನ್ನೋದಕ್ಕಿಂತ ನಾನು ಬಿಟ್ಟು ಹೋಗಲ್ಲ. ಇದು ಎಲ್ಲ ಗೂಡಿಗೆ ಬಂದರೂ ಅಷ್ಟೇ, ನಾನು ಹೆಗ್ಲ ಮೇಲೆ ಕೂತ್ಕೊಂತಂದ್ರೆ ಎಲ್ಲೂ ಹೋಗಲ್ಲ, ಅಷ್ಟು ಇಷ್ಟ ಆಗ್ಬಿಟ್ಟೈತಿದ್ದು. ಇದನ್ನು ನಾನು ಆರ್ಸೋಕ್ಕೆ ಹೋಗಲ್ಲ, ಅದಕ್ಕೆ ಸುಮ್ಮನೆ ಮನೇಲೊಂದು ಇರಲಿ ಅಂತ ಹಿಡ್ಕೊತೀನಿ. ಓಕೆನಾ, ಇನ್ನು ಮಿಕ್ದವೆಲ್ಲ ಆರ್ತೈತೆ. ಈಗ ಇದನ್ನು ಕೆಳಗಡೆ ಇಲ್ಲೇ ಬಿಡ್ತೀನಿ. ಇಲ್ಲೇ ಬಿಡೋದಕ್ಕೂ ಮುಂಚೆ ಇವ ಅಪ್ಪ ಅಮ್ಮನ ತೆಗ್ದೀಚೆ ಬಿಡಬೇಕು, ಯಾಕಂದರೆ ಒಂದು ಸ್ವಲ್ಪ ಮಣ್ಣು ತಿನ್ನಬೇಕಿದು. ಮಣ್ಣು ತಿನ್ನೋಕ್ಕೆ ಬಿಡ್ತೀನಿ. ಓಕೆನಾ, ನೋಡ್ಬೋದು. ಇದನ್ನು ಬಿಡ್ತೀನಿ ಜೊತೆಗೆ. ಓಕೆನಾ, ನೋಡ್ಬೋದು, ಇಲ್ಲೇ ಮೇಯ್ತಿರಲಿ. ಈಗ ನಾವು ವೀಡಿಯೋ ಸೆಟಪ್ ಮಾಡ್ಕೊಂಡು ಒಂದೇ ಅಕ್ಕಿ ರಿವ್ಯೂ ಕೊಡ್ತೀನಿ. ನೋಡಿರಿ ಚೀನಿ ಹೆಂಗೆ ಆರ್ತೈತೆ ನಮ್ಮದು, ಫುಲ್ಲು ಟಾಪಲ್ಲಿ ಆರ್ತೈತೆ ನೋಡಿ. ನಮ್ಮ 3 ಅಕ್ಕಿ ಬಿಟ್ಬಿಟ್ಟು ಚೀನಿ ಮತ್ತು ಅದು ಇನ್ನು 2-3 ಇಳಿಸಿದೆ. ಈಗ ಎಲ್ಲ ಒಳಗೆ ಎತ್ಕೊಂಬಿಟ್ಟು ಈ ಅಕ್ಕಿಗಳ್ನ ರಿವ್ಯೂ ಕೊಡ್ತೀನಿ. ಓಕೆನಾ, ಓಕೆ ಗೈಸ್, ನೋಡಿ ಅಕ್ಕಿಗಳ್ನೆಲ್ಲ ಒಳಗೆ ಬಿಟ್ಬಿಟ್ಟು ಈಗ ಒಂದೊಂದು ಅಕ್ಕಿ ರಿವ್ಯೂ ಕೊಡ್ತೀನಿ. ಓಕೆನಾ, ನೋಡಿ, ಇದು ಫಸ್ಟ್ ಕತಂಗಿದು ಸೇಮ್ ಓದ್ಸಲಿ ಏನು ಕತಂಗ್ ತಂದಿದ್ನೋ ಸೇಮ್ 2 ಅಕ್ಕಿನೂ ಸೇಮ್ ಹಂಗೆ ಐತೆ. ಇದ್ದೇ ಕಲರು, ಇದ್ದೇ ಸೈಜ್, ಇದ್ದೇ ಕಣ್ಣು, ಸೇಮ್ ಟು ಸೇಮ್ ಐತೆ. ಓಕೆನಾ, ನೋಡ್ಬೋದು ಕಣ್ಣು ಏನು ಸಕ್ಕದಾಗೈತೆ ಅಂತ. ಓಕೆನಾ, ಸೇಮ್ ಅಕ್ಕಿ ನೋಡಿ, ಸೇಮ್ ಅಕ್ಕಿ. ಓಕೆನಾ, ನೋಡೋದು ಈ ಕಡೆ ಕಣ್ಣು ನೋಡ್ಬೋದು ನೋಡಿ, ರೆಕ್ಕೆನೂ ನೋಡಿ ಏನು ಸಕ್ಕದಾಗೈತೆ. ಓಕೆನಾ, ತೋರಿಸ್ತೀನಿ ಹಂಗೆ. ಎಲ್ಲ 2ನೇ ಕಳ್ಳಿ ಅಕ್ಕಿಗಳು. ಇದನ್ನು ಕಳ್ಳ ಮಾಡೋದು ವೀಡಿಯೋ ಬರ್ತೈತೆ, ಹೊಸ ಅಕ್ಕಿಗಳ್ನ ಕಳ್ಳ ಮಾಡೋದು ಹೆಂಗೆ ಅಂತ. ನಿಮ್ಮ ಮನೆಗೆ ಹೊಸ ಅಕ್ಕಿಗಳು ತಂದಿರ್ತೀರ, ಕಳ್ಳ ಮಾಡೋದು ಗೊತ್ತಿಲ್ಲ ಅಂದರೆ ವೀಡಿಯೋ ಹಾಕ್ತೀನಿ. ಓಕೆನಾ, ಕಂಟಿನ್ಯೂ ಆಗ್ತೀರಿ ನೋಡಿ ಗಾಯ್ಸ್. ಇದು 2ನೇ ಅಕ್ಕಿ ಗೇರ್ವಾ ನೋಡಿ, ಏನು ಸಕ್ಕದಾಗೈತೆ ಅಂತ ನೋಡ್ಬೋದು, ಏನು ಸಕ್ಕದಾಗೈತೆ ಅಂತ ಅಕ್ಕಿ. ಓಕೆನಾ, ಸೈಜು ನೋಡ್ಬೋದು, ಸೈಜ್ ಮಾತ್ರ ಕೈ ತುಂಬ ಸಿಗ್ತೈತೆ, ಹೋಮರ್ ಥರ. ಕೆಳಗಡೆನೇ ನೋಡ್ತೈತೆ ಅಕ್ಕಿ. ಓಕೆನಾ, ಸಕ್ಕದಾಗೈತೆ ಅಕ್ಕಿ. ಇನ್ನು ಪಟ್ಟ ಇದನ್ನು ಸೇಮ್ ಬ್ರೀಡ್ ಗೈಸ್, ಎಲ್ಲ ಒಂದೇ ಸರಿ ತೊಗೊಂಡಿರೋದು ನೋಡಿ. ಏನು ಸಕ್ಕದಾಗಿ ಬಂದೈತೆ, ಪ್ಯಾಟ್ರನ್ ನೋಡ್ಬೋದು, ಏನು ಸಕ್ಕದಾಗಿ ಪ್ಯಾಟ್ರನ್ ಬಂದೈತೆ ಅಂತ. ಓಕೆನಾ, ಇದ್ರಲ್ಲಿ ನೋಡೋಣ ರಿಸಲ್ಟು. ನಂಗೆ ಜಾಸ್ತಿ ಬೇಡ, 4 ಅವರಲ್ಲಿ ಪಟ್ಟ ಹಾಕ್ಕೊಟ್ಬಿಟ್ರೆ ಸಾಕು, ಬೆಜ್ಜಾನಾಗೋಯ್ತು. ಇಲ್ಲ 2 ಅವರ್ ಆದರೂ ಸಾಕು, ಮುಂದೆ 8 ಎತ್ಕೊಂತೀನಿ ನಾನು. ಓಕೆನಾ, ನೋಡ್ಬೋದು ಏನು ಸಕ್ಕದಾಗಿದೆ ಅಂತ. ಕಣ್ಣು ತೋರಿಸ್ತೀನಿ ನೋಡಿ, ಹೆಂಗಿದೆ ಅಕ್ಕಿಗಳು ಅಂತ ಕಮೆಂಟ್ ಮಾಡಿ ಗಾಯ್ಸ್. ಓಕೆನಾ, ನೋಡಿದ್ರಲ್ಲ. ಈಗ ಇನ್ನೊಂದು ಅಕ್ಕಿ ತೊಗೊಂಬರ್ತೀನಿ. ಗೈಸ್ ನೋಡಿ,
ಇದು ಇನ್ನೊಂದು ಥರ ಕತಂಗ್. ಇದು ಯಾವ ಕತಂಗ್ ಅಂತ ಗೊತ್ತಿಲ್ಲ, ಚೀನಿ ಕತಂಗ್ ಅಂತಾರೋ ಅಥವಾ ಏನೋ ಏನಂತಾರ ಗೊತ್ತಿಲ್ಲ. ಬಿಳಿ ಕತಂಗ್ ಅಂತಾರ, ಚೀನಿ ಕತಂಗ್ ಅಂತಾರ ಅಂತ. ಓಕೆನಾ, ಇನ್ನು ಕಮೆಂಟ್ ಗೊತ್ತಾದರೆ ಕಮೆಂಟ್ ಹಾಕಿ ಒಂದು ಹೆಸರು ಇದ್ರದ್ದು. ಓಕೆನಾ, ಇದು ರೆಕ್ಕೆ ಪ್ಯಾಟರ್ನ್ ತೋರಿಸ್ತೀನಿ ನೋಡಿ. ಫುಲ್ಲು ರೇಕ್ ಹೆಂಗೈತೆ, ಕೆಂಪು ರೇಕ್ಗಳು ನೋಡ್ಬೋದು ಏನು ಸೆಕದೈತೆ ಅಂತ. ಓಕೆನಾ, ಲಾಸ್ಟ್ 9ನೇ ಕಳ್ಳಿ ಉದ್ದ ಐತೆ ಇದಕ್ಕೆ. ಎಲ್ಲದಕ್ಕೂ ಅಷ್ಟೇ, ಎಲ್ಲದಕ್ಕೂ 9ನೇ ಕಳ್ಳಿ ಉದ್ದ ಐತೆ. ನೋಡ್ಬೋದು ಎಷ್ಟು ಉದ್ದ ಐತೆ ಅಂತ. ಓಕೆನಾ, ಕಮೆಂಟ್ ಮಾಡಿ ಗೈಸ್, ಇದರಲ್ಲಿ ಅಕ್ಕಿ ಆರುತ್ತಾ ಇಲ್ವಾ ಅಂತ. ಕಣ್ಣು ತೋರಿಸ್ತೀನಿ. ಇದು ಒಂಥರ ಕಪ್ಪು ಶೇಡ್ ಐತೆ, ಮಧ್ಯ ಅನಾರಿ ಹತ್ರ. ಓಕೆನಾ, ಇನ್ನೂ ನೆನ್ನೆ ತಂದಿರೋದಲ್ಲ, ಎದುರುಕೊಂಡವೆ. ಅಷ್ಟೊಂದು ನೀಟಾಗಿ ರಿಸಲ್ಟ್ ಕೊಡ್ತಿಲ್ಲ. ಸ್ಟ್ಯಾಂಡಿಂಗೆಲ್ಲ ಬಿಡೋಕ್ಕಾಗಲ್ಲ, ಯಾಕಂದರೆ ರೆಕ್ಕೆ ಐತೆ. ಸೈಜು ನೋಡ್ಬೋದು ಏನು ಸಖತ್ತೈತೆ ಅಂತ. ಓಕೆನಾ, ನೋಡಿ ಏನು ಸಖತ್ತಾಗಿದೆ. ಆ ಕಡೆನೇ ನೋಡ್ತೈತೆ, ಯಾಕಂದರೆ ಮೇಲೆ ಇನ್ನೊಂದು ಅಕ್ಕಿ ಐತೆ, ಕೈ ತುಂಬ ಸಿಗ್ತೈತೆ ಅಲ್ವಾ ಗೈಸ್. ನೋಡಿ ಇನ್ನೊಂದು ಇದು ಕತಂಗು, ಸೇಮ್ ಫಸ್ಟ್ ಹೆಂಗಿತ್ತೋ ಸೇಮ್ ಡಿಟ್ಟೋ. ಎರಡು ಒಂದೇ ಅಪ್ಪ ಅಮ್ಮಂಗೆ ಬಂದಿರೋದು. ಓಕೆನಾ, ಸೇಮ್ ಡಿಟ್ಟೋ ಹಿಂಗೈತೆ ನೋಡಿ ರೆಕ್ಕೆಗಳು. ಓಕೆನಾ, ನೋಡ್ಬೋದು ಸಕ್ಕತ್ತಾಗೈತೆ. ನೀಟಾಗಿ ಚೋರಿ ಬಾಕ್ಸಿಗೆ ಚೋರಿ ಮಾಡ್ತಾಯಿದ್ದೀನಿ. ಓಕೆನಾ, ಅಕ್ಕಿಗಳು ಚೆನ್ನಾಗಿ ಸಾಕ್ತಾರೆ, ವೀಕ್ ಮಾಡಲ್ಲ ಅವರು ಇದ್ರ ತಂದಿದ್ದವರು. ಓಕೆನಾ, ನೋಡಿ ಕಣ್ಣು ಅಷ್ಟೇ, ಫೋಕಸ್ ಆಗ್ತಿಲ್ಲ. ನಿಮಿಷ ತಡೀರಿ, ಫೋಕಸ್ ಆಗ್ತಿಲ್ಲ. ನೋಡಿ ನನಗೆ ಏನು ಸಗದೈತೆ ಅಂತ. ಮುಂದೆ ಮಾಡ್ತೈತೆ, ಎನಿ ಟೈಮ್ ಕೊಂಡು ಮುಂದೆ ಹೋಗ್ತೈತೆ. ನೋಡೋಣ, ಇದು ಪಲ್ಲ ಐತೆ ಅನಿಸುತ್ತೆ. ಓಕೆನಾ, ನೋಡಿ ಏನು ಸಗದೈತೆ ಅಂತ. ರೆಕ್ಕೆ ಪ್ಯಾಟರ್ನ್ ನೋಡಿದ್ರಲ್ಲ. ಓಕೆನಾ, ಫೋಕಸ್ ಆಗ್ತಿಲ್ವಲ್ಲ, ಕ್ಯಾಮ್ರಾಗಳ್ಗೆ ಏನಾಗ್ಬಿಡ್ತಾ ಗೈಸ್ ಗೊತ್ತಿಲ್ಲ, ಫೋಕಸ್ ಆಗೋಲ್ಲ ಕೆಲವೊಂದು ಸಲ. ಅದು ನೈಟ್ ಟೈಮಲ್ಲಂತೂ ಸಂಜೆ ಆದಮೇಲೆ ಇನ್ನೂ ಫೋಕಸ್ ಆಗೋದೇ ಇಲ್ಲ ಇವು. ಓಕೆನಾ, ನೋಡ್ಬೋದು ಇದರಲ್ಲೂ ಅಷ್ಟೇ ನೋಡಿ, 3 ಗರಿ ಇಲ್ಲಿ, 9ನೇ ಗರಿ ಉದ್ದ ಐತೆ. ಓಕೆನಾ, ಅದರಲ್ಲಿ ಇದ್ದರೆ ರಿಸಲ್ಟ್ ಚೆನ್ನಾಗಿರುತ್ತೆ ಅಂತ ಅಕ್ಕಿ ಚೆನ್ನಾಗಿ ಒಳ್ಳೆ ಬ್ರೀಡಲ್ಲಿ ಬಂದಿದೆ ಅಂತಾರೆ. ಓಕೆನಾ, ನೋಡಿ ಕಾಲು ಅಷ್ಟೇ ಏನು ಸಗದೈತೆ. ಎಲ್ಲದಕ್ಕೂ ಒಂದೇ ಥರ, ಯಾಕಂದರೆ ಮೇನು ಇದಕ್ಕೆಲ್ಲದಕ್ಕೂ ತಂದೆ ಅಪ್ಪ ಒಂದೇ ಅಪ್ಪ, ಇವೆಲ್ಲದಕ್ಕೂ ಒಂದೇ ಅಪ್ಪ. ಓಕೆನಾ, ಅದಕ್ಕೋಸ್ಕರ ಎಲ್ಲ ಒಂದೇ ಥರ ಬಂದವೆ. ನೋಡಿ ನಿಮಿಷ ಹಂಗೆ ವೀಡಿಯೋ ಮಾಡ್ತಾ ಹೋಗ್ತೀನಿ. ನೋಡಿ ಏನು ಸಗದೈತೆ. ಈಗ ಎಲ್ಲದಕ್ಕೂ ಹಾಕಿದ್ದೀನಿ, ಇವೆಲ್ಲದಕ್ಕೂ ನೀರು ಕಟ್ಟಿದ್ದೀನಿ. ಫ್ಲ್ಯಾಶ್ ಆನ್ ಮಾಡ್ತೀನಿ ಅಂತೇಳಿ ಗೈಸ್. ನೋಡಿ ಎಲ್ಲದಕ್ಕೂ ನೀರು ಕಟ್ಟಿದ್ದೀನಿ, ನೋಡಿ ಹೆಂಗೈತೆ ಅಂತ. ನೋಡಿ ಇದು ಗೇರ್ವಾ ತೋರಿಸಿದ್ನಲ್ಲ, ಇವಿನ್ನೂ ದೊಡ್ಡವಾದ್ಮೇಲೆ ರೆಕ್ಕೆ ಉದ್ರಿ ಏನೋ ಕುಡ್ಜಾಗೆ ತಿರ್ಗಾ ಹುಡ್ತಾವಲ್ಲ, ಅವಾಗ ಸಕ್ಕದಾಗಿ ಕಾಣಿಸ್ತವೆ. ಓಕೆನಾ, ನೋಡಿ ಇದು ಥರ ಚೀನಿ ಕತಂಗ್ ಥರ ಐತೆ ಅನ್ನಲ್ಲ, ಆ ಥರ ಇದು ಬೂರಿನ ಕತಂಗ ಗೊತ್ತಿಲ್ಲ ನನಗೆ. ನೀಟಾಗಿ ಇದು ಕಮೆಂಟ್ ಮಾಡಿ ಗೈಸ್. ಓಕೆನಾ, ನಂಗೆ ಗೊತ್ತಾಗ್ತಿಲ್ಲ. ನೋಡಿ ಇದು ಕತಂಗ್, ಇದು ಪಕ್ಕ ಇದು ಅಷ್ಟೇ ಕತಂಗೆ. ಓಕೆನಾ, ನೋಡಿ ಇವೆರಡು ಸೇಮ್ ಒಂದೇ ಅಪ್ಪ ಅಮ್ಮಂಗೆ ಹುಟ್ಟಿರೋದು. ಓಕೆನಾ, ನಮ್ಮ ಕತಂಗ್ ತೋರಿಸ್ತಿಂತಾರೆ, ನಮ್ಮ ಕತಂಗು ಸೇಮ್ ಇದೇ ಥರನೇ ಐತೆ. ನೋಡಿ ನಮ್ಮ ಕತಂಗೆ ಇಲ್ಲ, ಇನ್ನೂ ಒಂಚೂರು ಕೆಂಪು ಜಾಸ್ತಿ ಬಂದೈತಿ, ಏನಿಲ್ಲ. ನಾನೇ ಅಬ್ಸರ್ವ್ ಮಾಡಿರಲಿಲ್ಲ. 3 ಬಿಟ್ಟರೆ ಗೊತ್ತೇ ಆಗಲ್ಲ ಯಾವುದು ದೊಡ್ಡದು ಯಾವುದು ಬೇರೆದು, ಹೊಸದು ಹಳೇದು ಅಂತ. ಓಕೆನಾ, ನೋಡಿ ಸೇಮ್ ಟು ಸೇಮ್ ಐತೆ. ಓಕೆನಾ, ನೋಡಿ ಹಿಂಗೆ ಅಕ್ಕಿಗಳು ತುಂಬ್ತಾ ಐತೆ. ಇನ್ನು 3 ಟ್ರೇ, 4 ಟ್ರೇ ಖಾಲಿ ಐತೆ ಅಷ್ಟೇ. 4 ಟ್ರೇ ತುಂಬಿದ್ರೆ ಪಟ್ಟಾಗಳು 20 ಆಗೋಗ್ತವೆ, ಅಂದರೆ 20 ಸಿಂಗಲ್ ಅಕ್ಕಿಗಳು ಆಗ್ತವೆ. ಈ ಕಡೆ ನಮ್ಮ ಜೋಡಿ ಐತೆ, ಪಟ್ಟಾಗಳು ಬೆಳೀತಾವೆ, ಎಲ್ಲ ನೀಟಾಗಿ ರೆಕ್ಕೆ ತುಂಬ್ಕೊಂಡೈತೆ. ಓಕೆನಾ, ನಮ್ಮ ಸೆಟಪ್ ಹಿಂಗೈತೆ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತೀವಿ ಗೈಸ್. ಓಕೆನಾ, ಈಗ ನೋಡಿ ಪ್ಲೇಟೆಲ್ಲ ಜೋಡಿಸಿನಲ್ಲ, ಇವಕ್ಕೆಲ್ಲ ಊಟ ಹಾಕ್ಬಿಟ್ಟು ರಾಗಿ ಹಾಕಿ ಕೊಡಬೇಕು. ಓಕೆನಾ, ನೆಕ್ಸ್ಟ್ ವೀಡಿಯೋದು ಬರುತ್ತೆ ಕಳ್ಳ ಮಾಡೋದಂಗೆ ಅಕ್ಕಿಗಳ್ನ, ಮತ್ತು ನಾನು ಹೆಂಗೆ ಆರಿಸ್ತಾ ಇದ್ದೀನಿ ಅಂತ ಎಲ್ಲ. ಓಕೆನಾ, ಏನಾರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1000ಗೆ ತುಂಬ ಹತ್ರ ಇದ್ದೀವಿ, ಅಂದರೆ 1000 ಸಬ್ಸ್ಕ್ರೈಬರ್ಸ್ಗೆ ತುಂಬ ಹತ್ರ ಇದ್ದೀವಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಸಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಯಾರ್ಯಾರಿಗೆ ಅಕ್ಕಿ ಮೇಲೆ ಇಂಟ್ರೆಸ್ಟ್ ಐತೆ ಎಲ್ಲರಿಗೂ ಶೇರ್ ಮಾಡಿ. ಓಕೆನಾ, ಇನ್ಫಾರ್ಮೇಷನ್ ವೀಡಿಯೋ ಇದು. ನಿಮಗೆ ಇನ್ನೊಂದು ಕೇಳಬೇಕು ಅಂತಿದ್ದೆ, ನಿಮಗೆ ಇನ್ಫಾರ್ಮೇಷನ್ ವೀಡಿಯೋ ಬೇಕಾ ನಿಮಗೆ, ಅಥವಾ ಡೈಲಿ ಸುಮ್ಮನೆ ಸಿಂಪ್ಲಿ ಅಕ್ಕಿಗಳು ಏನು ಮಾಡ್ತಾವೆ ಅಪ್ಡೇಟು ಆ ಥರ
ಆ ಥರ ವೀಡಿಯೋಗಳು ಬೇಕಾ ಅಥವಾ ಎರಡೂ ಬೇಕಾ ಕಮೆಂಟ್ ಹಾಕಿ, ಓಕೆನಾ. 1000 ಸಬ್ಸ್ಗೆ ತುಂಬ ಹತ್ರ ಇದ್ದೀವಿ. 800 ಸಬ್ಸ್ ಕಂಪ್ಲೀಟ್ ಮಾಡಿಸಿದ್ದೀರಾ. ಓಕೆ, ತುಂಬ ಥ್ಯಾಂಕ್ಸ್. ನೋಡೋಣ, ಇನ್ನೊಂದು ತಿಂಗಳಲ್ಲಿ 1000 ಸಬ್ಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಅದಕ್ಕೂ ಮುಂಚೆ ಆದರೆ ಇನ್ನೂ ಖುಷಿ, ಓಕೆನಾ. ನೋಡೋಣ, ಓಕೆನಾ ಗೈಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಸಿ, ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಮನೆಯವ್ರಿಗೆ ಎಲ್ಲ ಹೇಳಿ, ಓಕೆನಾ. ಯಾರ್ಯಾರಿಗೆ ಅಕ್ಕಿಸೋಗಿ ಇಂಟ್ರೆಸ್ಟ್ ಆಯಿತು ಎಲ್ಲರಿಗೂ ಕೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ಆಮೇಲೆ ನಾನೇನೋ ತಪ್ಪು ಮಾಡ್ತಿದ್ದೀನಾ ಅಂತ ಏನನ್ನ ಕಮೆಂಟ್ ಹಾಕಿ. ನಾನೇ ತಪ್ಪು ಮಾಡ್ತಿದ್ರೆ ತಿದ್ಕೊತೀನಿ, ಓಕೆನಾ. ಕಮೆಂಟ್ ಹಾಕಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಟಾಟಾ, ಬೈ ಬೈ.